वेरी गुड मॉर्निंग मॉर्निंग न्यूज के स्वागत इंदु बुधवार चामराजनगर जिले की मंगलवार ऐनेला नडेयितु एन्नुवुदर बग्गे संक्षिप्त वरदी इल्लिदे। चामराजनगर जिले के मंगलवार महामारी कोरोना तन्न अट्टहास अष्टेनु मेरेदिल्लवादरू जिले की आरु होस कोरोना वैरस सोंकु प्रकरण पत्तेयागिदे। मंगलवार पत्तेयाद होस आरु प्रकरणदोंदिगे जिले की इदुवरेगू 120 कोरोना सोंकितरन्नु गुरुतिसलागिदे। मंगलवार आरु होस कोरोना सोंकितरन्नु चामराजनगर कोविड आस्पत्रेगे दाखलु माडलागिदे। ई नडुवे कोविड आस्पत्रेयल्लि चिकित्से पडेदु संपूर्ण गुणमुखराद 7 मंदियन्नु आस्पत्रेयिंद बिडुगडे माडलागिदे। इदुवरेगू कोविड आस्पत्रेयिंद 31 मंदि गुणमुखरागि बिडुगडेयागिद्दारे। प्रस्तुत 89 मंदि कोविड आस्पत्रेयल्लि चिकित्से पडेयुत्तिद्दारे, अवरल्लि 4 मंदि निगा घटकदल्लि चिकित्से पडेयुत्तिद्दारे एंदु जिल्लाडळित होरडिसिद जिल्ला हेल्थ् बुलेटिन्नल्लि तिळिसलागिदे। मंगलवार गुंडलपेटे पट्टणदल्लि 5 होस कोरोना सोंकितरन्नु पत्ते हच्चि अवरन्नु कोविड आस्पत्रेगे दाखलु माडलागिदे। कोळ्ळेगालद नंजय्यनकट्टेयल्लि ओब्बरु कोरोना सोंकितरन्नु पत्ते हच्चि अवरन्नु कोविड आस्पत्रेगे दाखलु माडलागिदे। न्यूस डेस्क न्यूस 20 कन्नड चामराजनगर। राज्य राजधानी बेंगळूरिनल्लि प्रति नित्य कोरोना सोंकु शरवेगदल्लि हेच्चागुत्तिरुव हिन्नेलेयल्लि गडि चामराजनगर जिल्लेय हलवारु ग्रामगळिगे बेंगळूरु निवासिगळिगे प्रवेशवन्नु ग्रामस्थरुगळे स्वयं निषेधिसिकोंडिद्दारे। चामराजनगर जिल्लेय कोळ्ळेगाल तालूकिन सत्तेगाल कुंतूरु मुळ्ळूरु शंकनपुर हंपापुर हरळे दासनपुर सत्तेगाल ग्रामगळिगे बेंगळूरु निवासिगळिगे नो एंट्री। ग्रामांतर प्रदेश के बरुव बेंगळूरिन निवासिगळु करोना परीक्षा वरदियन्नु कड्डायवागि जोतेयल्लि तंदरे मात्र प्रवेशिसबहुदागिदे, इल्लदिद्दरे नो एंट्री। ओंदु वेळे होरगिनिंद यारिगू तिळियदे ग्रामक्के बंद्रे 10,000वरेगू दंड कट्टलेबेकु। ईगागले गौप्यवागि ग्रामद मुखंडगळु सभे नडेसिद्दारे एन्नलागुत्तिदे। कोरोना मुक्त ग्रीन जोन नल्लिद्द चामराजनगर जिल्लेयल्लि अवुगळल्लि हेच्चागि बेंगळूरिगे होगि बंदवरे हेच्चागिद्दारे। इदरिंद ग्रामांतर प्रदेशदल्लि कट्टुनिट्टिन क्रमक्के मुंदागिद्दारे। केंद्र सरकारवु पेट्रोल मत्तु डीजेल बेले एरिके माडिरुवुदन्नु खंडिसि चामराजनगरदल्लि जिल्ला कांग्रेस समिति वतियिंद तालूकु कचेरिय मुंदे धरणि नडेसलायितु। चामराजनगर तालूकु तहसीलदार कचेरिय मुंदे धरणि नडेसिद कांग्रेस कार्यकर्तरु केंद्रद नीतियन्नु खंडिसि प्रतिभटिसिदरु। केंद्र सरकारवु जन सामान्यरु तम्म वाहनगळिगे बळके माडुव पेट्रोल्गे प्रति नित्य दर एरिके माडुत्तिदे, इदरिंद श्री सामानिगे भारी होरेयागिदे एंदु प्रतिभटनाकाररु आरोपिसिदरु। इंधन दर एरिके विरुद्ध नडेद कांग्रेस प्रतिभटनेयु सामाजिक अंतर कायदुकोंडु चळवळि नडेसिदरु। विविध ब्लाक् कांग्रेस अध्यक्षरु भागवहिसिदरु। ಪ್ರತಿಭಟನಾಕಾರರು ರಾಷ್ಟ್ರಪತಿಗಳಿಗೆ ತಹಸೀಲ್ದಾರ್ ಮೂಲಕ ಮನವಿ ಪತ್ರ ಕಳುಹಿಸಿದರು। ಪ್ರತಿಭಟನೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗುರುಸ್ವಾಮಿ ಬಿಕೆ ರವಿಕುಮಾರ್ ಮೊಹಮ್ಮದ್ ಅಸ್ಗರ್ ಮುನ್ನಾ ಮುಖಂಡರಾದ ಚಿಕ್ಕಮಹದೇವು ಆರ್ ಮಹದೇವಯ್ಯ ಸೇರಿದಂತೆ ಹಲವಾರು ಮಂದಿ ಭಾಗವಹಿಸಿದ್ದರು। ನ್ಯೂಸ್ ಕರೆಸ್ಪಾಂಡೆಂಟ್ ನ್ಯೂಸ್ 20। ಚಾಮರಾಜನಗರ ಪಟ್ಟಣದಲ್ಲಿ ಲಾರಿ ಮಾಲೀಕರು ಹಾಗೂ ಚಾಲಕರ ಸಂಘದ ವತಿಯಿಂದ ಜಿಲ್ಲಾಡಳಿತದ ವಿರುದ್ಧ ಪ್ರತಿಭಟನೆ ನಡೆಸಿದರು।
ಚಾಮರಾಜನಗರದ ಜಿಲ್ಲಾಡಳಿತ ಭವನದಲ್ಲಿ ಸಮಾವೇಶಗೊಂಡ ಪ್ರತಿಭಟನಾಕಾರರು ಗಡಿಭಾಗದಿಂದ ಬರುವ ತಮಿಳುನಾಡು ಚಾಲಕರಿಗೆ ಯಾವುದೇ ಕ್ವಾರಂಟೈನ್ ಇಲ್ಲ, ಆದರೆ ಸ್ಥಳೀಯರು ಗಡಿ ಭಾಗದಲ್ಲಿ ಸಂಚರಿಸಿದರೆ ಕ್ವಾರಂಟೈನ್ಗೆ ಹೋಗಬೇಕೆಂದು ಜಿಲ್ಲಾಡಳಿತ ಸ್ಥಳೀಯ ವಾಹನ ಚಾಲಕರಿಗೆ ಒತ್ತಡ ಏರುತ್ತಿದ್ದಾರೆ. ಹೊರ ರಾಜ್ಯದವರು ಸಲೀಸಾಗಿ ನಮ್ಮ ರಾಜ್ಯದಲ್ಲಿ ವ್ಯಾಪಾರ ವಹಿವಾಟು ಮಾಡಬಹುದು, ಆದರೆ ನಮ್ಮ ಜಿಲ್ಲೆಯವರಿಗೆ ಮಾತ್ರ ಕ್ವಾರಂಟೈನ್ ಮಾಡ್ತಾ ಇದ್ದಾರೆ. ಹಾಗಾಗಿ ಜಿಲ್ಲಾಡಳಿತದ ಕ್ರಮವನ್ನು ಖಂಡಿಸುತ್ತೇವೆ, ಎಲ್ಲರಿಗೂ ಒಂದೇ ನ್ಯಾಯ ಒದಗಿಸಿ ಎಂದು ಒತ್ತಾಯಿಸಿದರು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯು ಕೊರೋನಾ ಸೋಂಕು ತಡೆಗಟ್ಟುವ ಲಾಕ್ಡೌನ್ ವೇಳೆ ಕೂಲಿ ಕಾರ್ಮಿಕರಿಗೆ ವರದಾನವಾಗುವುದರ ಜೊತೆಗೆ ಗ್ರಾಮೀಣ ಭಾಗದ ಕೆರೆ ಕಟ್ಟೆಗಳ ಹೂಳೆತ್ತಿ ಜಲ ಸಂರಕ್ಷಣೆಗೆ ಪೂರಕವಾಗಿದೆ. ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ತೆರಕಣಾಂಬಿ ಗ್ರಾಮದಲ್ಲಿನ ದಳವಾಯಿ ಕೆರೆ ಅದೆಷ್ಟೋ ವರ್ಷಗಳಿಂದ ಹೂಳೆತ್ತದೆ. ಕೆರೆ ನೀರು ತುಂಬದೆ ಹೆಸರಿಗೆ ಮಾತ್ರ ಕೆರೆಯಂತಿತ್ತು. ಆದರೆ ಕೊರೋನಾ ಲಾಕ್ಡೌನ್ ವೇಳೆ ಚಾಮರಾಜನಗರ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಹರ್ಷಲ್ ಬೋಯರ್ ನಾರಾಯಣ್ ರಾವ್ ಹಾಗೂ ಗುಂಡ್ಲುಪೇಟೆ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಕುಲದೀಪ್ ಆದೇಶದ ಮೇರೆಗೆ ಕೆರೆಯ ಕಾಯಕಲ್ಪ ಶುರುವಾಗಿದೆ. ಲಾಕ್ಡೌನ್ ವೇಳೆ ಕೂಲಿ ಕೆಲಸವಿಲ್ಲದೆ ಆರ್ಥಿಕವಾಗಿ ಸಂಕಷ್ಟ ಅನುಭವಿಸಿದ್ದ ಜನರಿಗೆ ನರೇಗಾ ಯೋಜನೆ ಮೂಲಕ ಕೈ ತುಂಬಾ ಕೆಲಸ ಸಿಗ್ತಾ ಇದೆ. ಕೇಂದ್ರ ಸರ್ಕಾರದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಜಾರಿಯಾದಗಳಿಂದಲೂ ಕೂಡ ಕೂಲಿ ಕಾರ್ಮಿಕರ ಕುಟುಂಬಕ್ಕೆ ಉದ್ಯೋಗ ಸಿಗುತ್ತಿದೆ. ಅದರಲ್ಲೂ ಕೊರೋನಾ ಲಾಕ್ಡೌನ್ ವೇಳೆಯಲ್ಲಿ ವಲಸೆ ಹೊರಟ ಕಾರ್ಮಿಕರ ಕೈ ಬಲಪಡಿಸಲು ಹಾಗೂ ಆರ್ಥಿಕ ಮಟ್ಟ ಸುಧಾರಿಸಲು ನರೇಗಾ ಪರಿಣಾಮಕಾರಿಗೆ ಉಪಯೋಗವಾಗಿದೆ. ಹಾಗಾಗಿ ತೆರಕಣಾಂಬಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಹುತೇಕ ಕೆರೆಕಟ್ಟೆಗಳ ಹೂಳೆತ್ತಿಸುವುದು, ನಾಲಾ ನಿರ್ಮಾಣ, ರೈತರ ವೈಯಕ್ತಿಕ ಕಾಮಗಾರಿಗಳನ್ನು ಬರದಿಂದ ಸಾಗಿದೆ ಎಂದು ತೆರಕಣಾಂಬಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಮತಾ ಹೇಳುವರು. ಈಗ ಲಾಕ್ಡೌನ್ ಕೊರೋನಾ ವೇಳೆಯಲ್ಲಿ ಜನಗಳೆಲ್ಲರೂ ಕೂಡ ಹೊರಗಡೆ ಕೆಲಸಕ್ಕೆ ಹೋಗ್ತಾಯಿದ್ರು. ಕೊರೋನಾ ಬಂದಿದ್ದರಿಂದ ಎಲ್ಲರೂ ಅವ್ರವ್ರ ಮನೆಗಳಲ್ಲಿದ್ದರು, ಕೆಲಸಕ್ಕೆ ತೊಂದರೆ ಆಗಿತ್ತು, ಆರ್ಥಿಕ ಪರಿಸ್ಥಿತಿಯೂ ನಷ್ಟ ಉಂಟಾಗಿತ್ತು. ಹಾಗಾಗಿ ನಾವು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಸಿಇಒ ಅವರು ಸರ್ಕಾರದ ಆದೇಶದಂತೆ ನಾವಿವತ್ತು ಇವರಿಗೆಲ್ಲರಿಗೂ ಕೂಲಿ ಕೆಲಸ ಕೊಟ್ಟಿದ್ದೀವಿ. ಹಾಗಾಗಿ ಕಳೆದ ಒಂದು ತಿಂಗಳಿಂದ, ಸುಮಾರು ಒಂದು ತಿಂಗಳಿಂದ ಹೆಚ್ಚು ಕಡಿಮೆ ತೆರಕಣಾಂಬಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು 135 ಜನ ಕೂಲಿ ಕಾರ್ಮಿಕರು ವಿವಿಧ ಕಾಮಗಾರಿಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಈಗ ಪ್ರತಿ ದಿವಸ ಅವರು ಬೆಳಗ್ಗೆ 9 ಗಂಟೆಗೆ ಬಂದರೆ ಸಂಜೆ 4 ಗಂಟೆಗೆಲ್ಲ ಮನೆಗೆ ಹೋಗ್ಬಿಡ್ತಾರೆ. ಅವ್ರಿಗೆ ಒಂದು ಅಳತೆ ಅಂತ ಕೊಟ್ಟಿದ್ದೀವಿ, ಅಳತೆನ ಹೆಚ್ಚು ಕಡಿಮೆ ಅವರು ಒಂದು ದಿವಸಕ್ಕೆ ಒಬ್ಬ ಲೇಬರು 2 ದಿನದ ಕೂಲಿ ಕೆಲಸನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ದಿನಕ್ಕೆ 500 ರೂಪಾಯಿಯಷ್ಟು ಕೂಲಿ ಸಿಗ್ತಾ ಇದೆ ಅವರಿಗೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯು ಈ ಹಿಂದೆ ಅಷ್ಟು ಪರಿಣಾಮಕಾರಿಯಾಗಿ ಅನುಷ್ಠಾನವಾಗಿರಲಿಲ್ಲ, ಆದರೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಪರಿಶ್ರಮದಿಂದ ಈ ಬಾರಿ ಜಿಲ್ಲಾದ್ಯಂತ ನರೇಗಾ ಯೋಜನೆ ಫಲಕಾರಿಯಾಗ್ತಾ ಇದೆ. ಸಂಕಷ್ಟದಲ್ಲಿದ್ದಾಗ ಕೊರೋನಾ ಬಂದಾಗ ನಮ್ಮಲ್ಲಿ ಈ ಬಡ ಕೂಲಿ ಕಾರ್ಮಿಕರಿಗೆ ಕೆಲಸ ಇಲ್ಲದೆ ಇದ್ದಾಗ ನಮ್ಮ ಜಿಲ್ಲಾ ಪಂಚಾಯಿತಿ ಮುಖ್ಯ ನಿರ್ವಾಹಕ ಅಧಿಕಾರಿಗಳು ನರೇಗಾ ಬಗ್ಗೆ ಹಿಂದಿನಿಂದ ಕೂಡ ಇದು ತುಂಬ ನರೇಗಾ ಬಗ್ಗೆ ಜಾಗೃತಿ ಮೂಡಿಸಿ ಎಲ್ಲರಿಗೂ ಕೆಲಸ ಕೊಡಿ ಅಂತ ಆವಾಗಲಿಂದ ಇದೆ. ಹಿಂದಿನಿಂದ ಕೂಡ ಆದಷ್ಟು ಕೆಲಸಗಳನ್ನೆಲ್ಲ ಸಾಮಾನ್ಯವಾಗಿ ನಡ್ಕೊಬರ್ತಾ ಇತ್ತು. ಯಾವಾಗ ಈಗ ಕೊರೋನಾ ಜಾಸ್ತಿ ಆಯಿತು, ಬಡವರೆಲ್ಲ ಕೂಲಿ ಎಲ್ಲ ಇಲ್ಲದೆ ಇದ್ದಾಗ ಲಾಕ್ಡೌನ್ ಆಗಿ ತುಂಬ ಕಷ್ಟದಲ್ಲಿದ್ದಾಗ ಈ ನರೇಗಾ ಇದರಲ್ಲಿ ತುಂಬ ಜನಗಳಿಗೆ ಅನುಕೂಲ ಆಗ್ತಾ ಇದೆ ಸರ್. ಅದರಿಂದ ಈಗ ಎಲ್ಲರೂ ಕೂಡ ಬಂದು ನರೇಗಾದಲ್ಲಿ ಕೆರೆಗಳಲ್ಲಿ ಉಳಿತಕ್ಕೆ ತುಂಬ ಅನುಕೂಲ ಆಗ್ತಾ ಇದೆ. ಕೊರೋನಾ ಸೋಂಕು ತಡೆಗಟ್ಟುವ ನಿಟ್ಟಿನಲ್ಲಿ ಆದ ಲಾಕ್ಡೌನ್ ವೇಳೆ ಕೂಲಿ ಕಾರ್ಮಿಕರಿಗೆ ಹಾಗೂ ಗ್ರಾಮೀಣ ಕೆರೆಗಳ ಜಲಸಂರಕ್ಷಣೆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಪರಿಣಾಮಕಾರಿಯಾಗಿ ಬಳಕೆಯಾಗಿದೆ ಎಂದು ಹೇಳಬಹುದು. ನ್ಯೂಸ್ ಕರೆಸ್ಪಾಂಡೆಂಟ್, ನ್ಯೂಸ್ 20, ಕನ್ನಡ, ಗುಂಡ್ಲುಪೇಟೆ.